சண்டை மகள் சரி தொண்டைக்கா சரி கேசு கையழகல் சொல்லுடாக்கு ಕಳೆದ 20 ವರ್ಷಗಳಿಂದ ಅನುದಾನರಹಿತ ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದು ತಿಂಗಳಿಗೆ ಕೇವಲ 6,000 ವೇತನ ಕೊಡ್ತಿದ್ದಾರೆ. ಇದರಿಂದ ಜೀವನ ನಡೆಸುವುದೇ ಕಷ್ಟವಾಗಿದೆ ಎಂದು ಶಿಕ್ಷಕನೋರ್ವ ಮಾಜಿ ಶಾಸಕ ಎನ್ಎಚ್ ಕೋನರೆಡ್ಡಿ ಅವರೆದುರು ಗಳಗಳನೆ ಅತ್ತ ಘಟನೆ ಧಾರವಾಡದಲ್ಲಿ ನಡೆದಿದೆ. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ವಿಧಾನ ಪರಿಷತ್ನ ಸದಸ್ಯ ಬಸವರಾಜ ಹೊರಟ್ಟಿ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲು ಬಂದಿದ್ದ ಹಿರೇಕೆರೂರು ತಾಲೂಕಿನ ಹಂಸಭಾವಿ ಗ್ರಾಮದ ದುರ್ಗದ ಅನುದಾನರಹಿತ ಶಾಲೆಯಲ್ಲಿ ಕೆಲಸ ಮಾಡುತ್ತಿರುವ ಮಕ್ಬೂಲ್ ಅಹಮದ್ ಜಮಖಂಡಿ ಎಂಬ ಶಿಕ್ಷಕನೇ ಗಳಗಳನೆ ಅತ್ತು ತನ್ನ ಅಳಲು ತೋಡಿಕೊಂಡವರು. 70 ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ, ಕೇವಲ 6,000 ಮಾತ್ರ ವೇತನ ಕೊಡ್ತಾರೆ, ಮಕ್ಕಳು 10 ರೂಪಾಯಿ ಕೇಳಿದ್ರು ಕೊಡಲು ನನ್ನ ಬಳಿ ಹಣ ಇರೋದಿಲ್ಲ ಎಂದು ಮಕ್ಬೂಲ್ ಮಾಧ್ಯಮದ ಎದುರು ಗಳಗಳನೆ ಅತ್ತ ಪ್ರಸಂಗ ನಡೆಯಿತು. 20 ವರ್ಷ ದುಡಿಯಾಕತ್ತು, ಇವತ್ತಿಗೂ ಯಾರು ಏನು ಸರ್ ಏನು ಕೊಡಾಕ್ತಿಲ್ಲ ಸರ್, ಆದ್ರೂ ಸಮಸ್ಯೆ ಭಾಳ ಅದ ಸರ್, ತಿನ್ನಾಕು ಬಟ್ಟೆ ಊಟಕ್ಕೆ ಬಟ್ಟೆ ಸಮಸ್ಯೆ ಭಾಳ ಆಗ್ಯಾವ ಸರ್ ಸರ್, ಅದೇ 20 ವರ್ಷ ಮೇಲೆ ಸರ್ ದುಡಿಯಾಕತ್ತು ಸರ್, ಸಂಬಳ ಸಾಲ ಆಗಿಲ್ಲ ಏನಿಲ್ಲ ಸರ್, ಅದ್ರಾಗ ಜೀವನ ಮಾಡ್ಕೊತ ಸರ್, ಮಕ್ಕಳು ನೋಡೋ ಸರ್ ಸಣ್ಣ ದೊಡ್ಡದ ಸರ್, ಆದ್ರೆ ಸಮಸ್ಯೆ ಭಾಳ ಅದ ಸರ್, 10 ರೂಪಾಯಿ ಕೇಳ ಸರ್ ಕೊಡಾಕ ಮಕ್ಕಳದಾಗ ಏನಿಲ್ಲ ಸರ್, ಏನೇ ಸರ್ ಯಾರು ಏನು ಕೊಡ್ತಾರೆ ಸರ್, ಸುಟ್ಟಿ ಅಂದ್ರೆ ಸರ್ ಭಾನುವಾರ ಶನಿವಾರ ಬೇರೆ ಕಡೆ ಕೆಲಸ ಹೋಗಿ ಸರ್ ಮಾಡ್ಕೊಂಡು ಅದ್ರಾಗ ಜೀವನ ಮಾಡ್ತೇನೆ ಸರ್. ಇನ್ನು ಈ ಶಿಕ್ಷಕನ ಸಮಸ್ಯೆ ಆಲಿಸಿದ ಮಾಜಿ ಶಾಸಕ ಕೋನರೆಡ್ಡಿ ಸರ್ಕಾರ ಶಿಕ್ಷಕರ ಕಣ್ಣಲ್ಲಿ ನೀರು ಹಾಕಿಸುವ ಕೆಲಸ ಮಾಡಬಾರದು ಎಂದರು. ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಶಿಕ್ಷಕರನ್ನ ಕಣ್ಣೀರು ಹಾಕೋಂಗೆ ಮಾಡಬೇಡ್ರಿ. ಅದ ಪೊಲೀಸ್ ಮಕ್ಕಳು ವಸತಿ ಶಾಲೆಯಲ್ಲಿ 2 ಶಿಕ್ಷಕರು ತೀರ್ಕೊಂಡ್ರು, 7 ಜನ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ರೀತಿಯಾಗಿ ನೀ ಈ ವ್ಯವಸ್ಥೆನ ನಿಲ್ಲಿಸ್ಬೇಕಂದ್ರೆ ಸರ್ಕಾರ ಆರ್ಥಿಕ ಮಿತವ್ಯದ ಆದೇಶವನ್ನು ವಾಪಸ್ ಪಡೀಬೇಕು ಅನ್ನೋಂಥದ್ದು ಎಲ್ಲರದ್ದು ಒತ್ತಾಗಿದೆ. ಅದಕ್ಕೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಶಿಕ್ಷಕರು ಬಂದಾರೆ. ಈ ಒಂದು ಜಿಲ್ಲೆಯಿಂದ 10 ಜನ 20 ಜನ 30 ಜನ ತಮಗೆ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಬಂದಾರೆ. ದೊಡ್ಡ ಪ್ರಮಾಣದಲ್ಲಿ ಬಸವರಾಜ ಹೊರಟ ನೇತೃತ್ವದಲ್ಲಿ ಹೋರಾಟ ನಡೀಲಿ, ಆ ಹೋರಾಟ ನಮ್ಮ ಬೆಂಬಲ ಇರ್ತೈತಿ. ವಿಶೇಷವಾಗಿ ಇಂಥ ಕಣ್ಣೀರು ತೆಗಿತಕ್ಕಂಥ ಶಿಕ್ಷಕರ ಪರವಾಗಿ ಧ್ವನಿ ಎತ್ತಕ್ಕಂಥ ಹೊರಟಿಯವರ ಯಶಸ್ಸು ಅವ್ರ ಹೋರಾಟದ ಮೂಲಕ ಫಲ ಆಗಲಿ ಅಂತ ಒತ್ತಾಯ ಮಾಡ್ತೀವಿ. ಸರ್ಕಾರ ಕೂಡಲೇ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ ಶಿಕ್ಷಕರ ನೆರವಿಗೆ ಬರಬೇಕು ಎಂದು ಹೋರಾಟ ನಡೆಯುತ್ತಿದ್ದು, ಬರುವ ದಿನಗಳಲ್ಲಿ ಈ ಸಮಸ್ಯೆಯನ್ನ ಸರ್ಕಾರ ಹೇಗೆ ಬಗೆಹರಿಸುತ್ತೆ ಎಂಬುದನ್ನ ಕಾದ್ ನೋಡಬೇಕಾಗಿದೆ. ಡೌನ್ಲೋಡ್ ಪಬ್ಲಿಕ್ ನೆಕ್ಸ್ಟ್.